ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಥ್ಯಾಂಕ್ ಯು. ಓಕೆ, ಇವತ್ತು ನಾವು ಯಾಕಂದರೆ ಈ ಶೀತ, ನೆಗಡಿ, ಕೆಮ್ಮು, ಆಮೇಲೆ ಹೊರಗಡೆ ಬಂದು ಸಿಕ್ಕಾಪಟ್ಟೆ ಚಳಿ, ಇದಕ್ಕೆ ಇಲ್ಲೆಲ್ಲ ಆಗಾಗ ಥ್ರೋಟಲ್ಲಿ ಒಂದು ಇನ್ಫೆಕ್ಷನ್ ಥರ ಆಗಿರುತ್ತೆ, ಆಮೇಲೆ ಅಂತ ಇರ್ತಾರೆ. ಅಂಥವ್ರಿಗೆಲ್ಲ ಈ ಕಿಚ್ಚು ಹೋಗೋಕ್ಕೆ, ಕಫ ತೆಗಿಯೋಕ್ಕೆ ಮನೆ ಮದ್ದು ಹೇಳ್ಕೊಡ್ತೀನಿ. ಮಾಡೋಣ? ಓಕೆ, ಸಿಂಪಲ್ ಮೆಡಿಸನ್, ಏನಿಲ್ಲ. ಇದು ನಮ್ಮ ಅತಿಮಧುರ ಅಂತ, ಜ್ಯೇಷ್ಠ ಮಧು ಅಥವಾ ಕನ್ನಡದಲ್ಲಿ ಜೇಡಿ ಮಧು ಅಂತ ಕರೀತಾರೆ, ಅತಿಮಧುರಾಮ್ ಅಂತ ಕರೀತಾರೆ. ಇದನ್ನು 1 ಸ್ಪೂನ್ ತೊಗೊಳ್ಳಿ. 1 ಲೋಟ ನೀರಲ್ಲಿ ಅದನ್ನು ಹಾಕಿ ಒಂದು ಬಾಣಲಿಯಲ್ಲೋ ಅಥವಾ ಒಂದು ಪಾತ್ರೆಯಲ್ಲೋ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಬೇಕಾದ್ರೆ ಒಂದು ಸಣ್ಣ ಶುಂಠಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಚೆನ್ನಾಗಿ ಕುದ್ದಾದ್ಮೇಲೆ ಫಿಲ್ಟ್ರ್ ಮಾಡಿ ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕಿ ಚಪ್ಪರ್ಸ್ಕೊಂಡು ಕುಡಿದ್ರೆ ಥ್ರೋಟಲ್ಲಿ ಇನ್ಫೆಕ್ಷನ್ ಆಗಿರುತ್ತಲ್ಲ, ಥ್ರೋಟು ಕಿಚ್ಚಿ ಆಮೇಲೆ ಅಂತಾರಲ್ಲ, ಅದೆಲ್ಲ ಕ್ಲೀನಾಗಿ ವಾಸಿ ಆಗ್ಬಿಡುತ್ತೆ. ಮಾಡ್ಬೋದಾ? ಆಮೇಲೆ 2ನೇದು ಹಂಗೆ ಕಂಟಿನ್ಯೂ. ಆಮೇಲೆ ಇನ್ನೊಂದು, ನಿಮ್ಗೆ ಅಕಸ್ಮಾತ್ ಕೆಮ್ಮು, ಕಫ ಏನಾದ್ರು ತೊಂದರೆ ಇದ್ದಾಗ ಇದನ್ನು ಮಾಡ್ಬೋದು. ಯಾವುದು ನೋಡಿ, ಒಂದು ವಿಳ್ಯದೆಲೆ, 15 ತುಳಸಿ, 1 ಲವಂಗ. ಆಮೇಲೆ ಗ್ಯಾಸ್ಟ್ರಿಕ್ ಇರೋರು ಇದನ್ನು ಯೂಸ್ ಮಾಡಬೇಡಿ. ಮೆಣಸು ಗ್ಯಾಸ್ಟ್ರಿಕ್ ಇರೋರು ಯೂಸ್ ಮಾಡೋಂಗಿಲ್ಲ. ಗ್ಯಾಸ್ಟ್ರಿಕ್ ಇಲ್ಲದೆ ಇರೋರು ಯೂಸ್ ಮಾಡಿ. ಗ್ಯಾಸ್ಟ್ರಿಕ್ ಇರೋರು ಜೀರಿಗೆನ ಯೂಸ್ ಮಾಡ್ಕೊಳ್ಳಿ, 1 ಸ್ಪೂನ್. ಓಕೆನಾ? ಲವಂಗ, ಶುಂಠಿ, ತುಳಸಿ ಎಲೆ, ಇದನ್ನು 5 1 ಲೋಟ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದ್ದಾದ್ಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಅಂದರೆ 1 ಲೋಟದಿಂದ 3/4 ಲೋಟ ಆಗಬೇಕು. ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಾದ್ಮೇಲೆ ಜೇನುತುಪ್ಪ ಆಡ್ ಮಾಡ್ಕೊಳ್ಳಿ. ಜೇನುತುಪ್ಪ ಹಾಕಿ ಚಪ್ಪರ್ಸ್ಕೊಂಡು ಕುಡೀರಿ. ಈ ಮೆಣಸು ಹಾಕಿರೋದ್ರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ. ಅದ್ರ ಜೊತೆ ಕಫ, ಕೆಮ್ಮು, ಶೀತ, ನೆಗಡಿ ಇಂಥ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸಿಂಪಲ್ ಮನೆಮದ್ದು. ಇದನ್ನು ಮಾಡ್ಕೊಳ್ಳಿ. ನಾಳೆ ಒಂದು ಗ್ಯಾಸ್ಟ್ರಿಕ್ಕು ಮತ್ತು ಬಿಕ್ಲಿಕ್ಕೆ ಬರುತ್ತಲ್ಲ, ಅವು ಅಂತ ಗಟ್ರ, ಅದಕ್ಕೊಂದು ಹೇಳ್ಕೊಡ್ತೀನಿ ಮನೆಮದ್ದು. ಸಿಂಪಲ್, ನಿಮ್ಮ ಮನೆಯಲ್ಲೇ ಸಿಗುತ್ತೆ, ಎಲ್ಲೂ ಹೋಗಂಗಿಲ್ಲ, ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಇವತ್ತು ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಶೇರ್ ಮಾಡಿಲಿ ಅಂತ ಹೇಳ್ತಾ, ಆಮೇಲೆ ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ದಯವಿಟ್ಟು ECK ಮಂಜುನಾಥ್ ಬಾಬು ಸಬ್ಸ್ಕ್ರೈಬರ್ ಹಾಕಿ ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಿರಿ, ಎಲ್ಲರೂ ಬಾಳಲಿ. ಥ್ಯಾಂಕ್ ಯು.